ಪೆಬಲ್ಸ್ ಕನ್ನಡ ಎಲ್ಲ ಪೆಬಲ್ಸ್ ಕನ್ನಡ ಚಾನೆಲ್ ವೀಕ್ಷಕರಿಗೆ ನಮಸ್ಕಾರಗಳು. ಸೊ ಇಂದಿನ ತರಗತಿಯಲ್ಲಿ ಈ 7ನೇ ತರಗತಿಯ ಪಾಠ 11 ಈ ನೆಲ ಈ ಜಲ ಎನ್ನುವಂಥ ಪದ್ಯ. ಸೊ ಈ ಪದ್ಯದ ಬಗ್ಗೆ ತಿಳ್ಕೊಳ್ಳೋಣ. ಈ ಪದ್ಯವನ್ನು ಎಚ್ ದುಂಡಿರಾಜ್ ಅವರು ಬರೆದಿರ್ತಕ್ಕಂಥದ್ದು. ಇದನ್ನು ಇಟ್ಟಿರೋ ಉದ್ದೇಶ ಏನಂತಂದರೆ, ನಾವು ಈ ಭಾರತದಲ್ಲಿ ನಮ್ಮ ದೇಶದಲ್ಲಿ ಸಿಗ್ತಕ್ಕಂಥ ಸಂಪನ್ಮೂಲಗಳನ್ನು ಯಥೇಚ್ಛವಾಗಿ ಬಳಸಿ ಖಾಲಿ ಮಾಡ್ತಾ ಇದ್ದೀವಿ. ಮುಂದಿನ ಜನ್ರೇಷನ್ಗೆ, ಮುಂದಿನ ನಮ್ಮ ವಂಶಾವಳಿಯು ಬರ್ತಕ್ಕಂಥ ಮಕ್ಕಳಿಗೆ, ಅವ್ರಿಗೆ ಸ್ವಲ್ಪ ಮಟ್ಟಿಗಾದ್ರೂ ಇದನ್ನು ಉಳಿಸಿ ಬೆಳೆಸಿ ಹೋಗ್ಬೇಕಂತಕ್ಕಂಥ ಒಂದು ಅರಿವನ್ನು ಮಕ್ಕಳಲ್ಲಿ ಮತ್ತು ಎಲ್ಲರಲ್ಲೂ ಮೂಡಿಸುವಂಥ ಒಂದು ಸಲುವಾಗಿ ಈ ಪದ್ಯವನ್ನು ಇಟ್ಟಿದ್ದೀವಿ. ಸೊ ಈಗ ಇದನ್ನು ಓದ್ತೀನಿ ನೋಡ್ಕೊಳ್ಳಿ. ಈ ನೆಲ ಈ ಜಲ ಈ ಕಾಡು ಗೀಜಗ ಕಟ್ಟಿದ ಈ ಗೂಡು ಇರಲಿ ಇರಲಿ ಹೀಗೆ ಪ್ರಕೃತಿ ಕೊಟ್ಟ ಕೊಡುಗೆ ಜುಳುಜುಳು ಹರಿಯುವ ಹೊಳೆಗೆ ಕೊಳೆಯ ಬೆರೆಸೋ ಕಳರೆ ಬಗೆ ಬಗೆಯ ಹೊಗೆಯನ್ನು ಉಗುಳಿ ಮಲಿನಗೊಳಿಸದಿರಿ ಗಾಳಿ ಸಾಕು ಇನ್ನು ಸಾಕು ಈ ತಪ್ಪ ತಿದ್ದಬೇಕು ಮರಗಳ ಕಡಿದು ಕಡಿದು ಎಲ್ಲೆಡೆ ಬಣಬಣ ಬಿಸಿಲು ಚಿಲಿಪಿಲಿ ಉಲಿವ ಹಕ್ಕಿ ಅಳುತ್ತಿದೆ ಬಿಕ್ಕಿ ಬಿಕ್ಕಿ ಸಾಕು ಇನ್ನು ಸಾಕು ಹಸಿರಾಗಬೇಕು ಬದುಕು ರಕ್ಷಿಸಬೇಕು ಬಿಡದೆ ನಮ್ಮ ನೆಲ ಜಲಗಳ ನಾವು ನಾಳಿನ ಪೀಳಿಗೆಗಾಗಿ ಹುಳಿಸಿರಿ ನಾಡಿನ ಚೆಲುವು ಸಿರಿನಾಡ ಚೆಲುವು ಈ ಕರುನಾಡ ಚೆಲುವು. ರಿಟನ್ ಬೈ ಎಚ್ ದುಂಡಿರಾಜ್. ಸೊ ಈಗ ಪದ್ಯದ ಅರ್ಥವನ್ನು ನೋಡಿ. ಈ ನೆಲ ಈ ಜಲ ಈ ಕಾಡು ಈ ಭೂಮಿ ಈ ಒಂದು ಇಲ್ಲಿ ಹರಿತಕ್ಕಂಥ ನೀರು ನದಿಗಳನ್ನು ಕೆರೆ ಬಾವಿ ಕೊಳವೆಗಳನ್ನು ಈ ಕಾಡು ಇಲ್ಲಿನ ಒಂದು ಸಸ್ಯ ಸಂಪತ್ತನ್ನು ಮರಗಳನ್ನು ಉಳಿಸಬೇಕಾಗಿರ್ತಕ್ಕಂಥದ್ದು ಇಲ್ಲಿ ಗೀಜಗ ಕಟ್ಟಿರ್ತಕ್ಕಂಥ ಒಂದು ಈ ಗೂಡು ಅಂದರೆ ಈ ಆ ಗೀಜಗ ಪಕ್ಷಿ ಏನು ಕಟ್ಟಿದೆ ಆ ಗೂಡನ್ನು ಕೂಡ ಇಲ್ಲಿ ಉಳಿಸ್ಬೇಕು. ಯಾಕಂದರೆ ಅದು ಮುಂದಿನ ಜನ್ರೇಷನ್ಗೆ ಗೊತ್ತಾಗಬೇಕು ಹಕ್ಕಿಗಳು ಈ ರೀತಿಯ ಮನೆಯನ್ನು ಕಟ್ತವೆ ಅಂತೇಳಿ. ಇರಲಿ ಇರಲಿ ಹೀಗೆ ಪ್ರಕೃತಿಯ ಕೊಟ್ಟ ಕೊಡುಗೆ ಸಾಧ್ಯವಾದಷ್ಟು ಮಟ್ಟಿಗೆ ಈಗೇನು ನಮಗೆ ಪ್ರಕೃತಿ ಕೊಟ್ಟಿದೆ ಅದೇ ಒಂದು ವಾತಾವರಣವನ್ನು ಹಾಗೇ ಇಡಬೇಕು ಉಳಿಸ್ಬಿ ಬೆಳೆಸಬೇಕು ಅಂತಕ್ಕಂಥದ್ದು. ಜುಳುಜುಳು ಹರಿಯುವ ಹೊಳೆಗೆ ಜುಳುಜುಳು ಅರಿತಾ ಇರ್ತಕ್ಕಂಥ ನೀರಿನ ಶಬ್ದ ಆ ರೀತಿ ವರ್ಣನೆ ಮಾಡ್ತಾ ಇದ್ದಾರೆ. ಆ ಥರ ಜುಳುಜುಳು ಹಾಗೆ ಅಂತ ಶಬ್ದವನ್ನು ಮಾಡಿಕೊಂಡು ಹರಿತಾ ಇರ್ತಕ್ಕಂಥ ಹೊಳೆಗೆ ಕೊಳೆಯನ್ನು ಬಳಸೋ ಕಳರೆ ಕೊಳೆ ಅಂದರೆ ಗಲೀಜನ್ನು ಮಿಕ್ಸ್ ಮಾಡ್ತಕ್ಕಂಥವ್ರು ಅದರಲ್ಲಿ ಬೆರೆಸ್ತಕ್ಕಂಥವ್ರು ಅದರಲ್ಲಿ ಸೇರಿಸ್ತಕ್ಕಂಥವ್ರು ಕಳರು ಅಂದರೆ ದುಷ್ಟರು ಯಾರು ಮನುಷ್ಯರೇ ಇನ್ಯಾರು ಆ ಹಳಿತಕ್ಕಂಥ ಹೊಳೆಯಲ್ಲಿ ಹೋಗಿ ಸ್ನಾನ ಮಾಡ್ತಾರೆ ಬಟ್ಟೆಗಳನ್ನು ತೊಳಿತಾರೆ ದನಕರಗಳನ್ನು ತೊಳಿತಾರೆ ಅಲ್ಲಿ ಇದು ಮಾಡಬಾರ್ದನ್ನೆಲ್ಲ ಮಾಡ್ತಾರೆ. ಸೊ ಹಾಗಾಗಿ ಮತ್ತು ಫ್ಯಾಕ್ಟ್ರಿಗಳ ನೀರನ್ನು ಕೊಳೆ ಒಳಚರಂಡಿಗಳ ನೀರನ್ನು ಡ್ರೈನೇಜನ್ನು ಅದನ್ನೆಲ್ಲ ಬಿಡೋದ್ರಿಂದ ಏನಾಗುತ್ತೆ ನೀರು ಹೊಲಸಾಗೋಗುತ್ತೆ. ಆ ಹೊಲಸು ಮಾಡ್ತಕ್ಕಂಥ ದುಷ್ಟರೇ ಬಗೆ ಬಗೆಯ ಹೊಗೆಯನ್ನು ಹುಗುಳಿ ಗಾಡಿ ಬೈಕ್ಗಳು ಸ್ಕೂಟರ್ಗಳು ಮೋಟರ್ ಸೈಕಲ್ಗಳು ಈ ಥರ ಬೇರೆ ಬೇರೆಯ ಕಾರು ಲಾರಿ ಬಸ್ಸು ಎಲ್ಲ ಸ್ಮೋಕ್ ಏನೇನು ಗಾಳಿ ಹೊಗೆಯನ್ನು ಬಿಡ್ತಾ ಇದ್ದಾವೆ ಎಲ್ಲವುಗಳಿಂದ ಇವತ್ತು ನಾವು ಹಲವಾರು ವೆಹಿಕಲ್ಗಳನ್ನು ಪರ್ಚೇಸ್ ಮಾಡೋದ್ರಿಂದ ಅವುಗಳು ಬಿಡ್ತಕ್ಕಂಥ ಹೊಗೆಯಿಂದ ಇಡೀ ಪರಿಸರದ ಗಾಳಿಯೆಲ್ಲ ಏನಾಗಿದೆ ಕಲುಷಿತವಾಗಿದೆ ಅದನ್ನು ಮಲಿನವಾಗಿಬಿಟ್ಟಿದೆ. ಆ ಮಲಿನವಾಗಿರ್ತಕ್ಕಂಥ ಆ ಗಾಳಿಯನ್ನು ಶುದ್ಧವಾಗಬೇಕಾದ್ರೆ ನಾವು ಅದೇ ಕಡಿಮೆ ಒಂದು ಸಾರ್ವಜನಿಕ ಬಸ್ಗಳನ್ನು ಬಳಸೋದರಿಂದ ವಾಹನಗಳನ್ನು ಬಳಸೋದರಿಂದ ಮಾಲಿನ್ಯವನ್ನು ಕಡಿಮೆ ಮಾಡಬಹುದು. ಹಾಗಾಗಿ ಸಾಕು ಇನ್ನು ಸಾಕು ಈ ತಪ್ಪತ್ತಿದ್ದಬೇಕು ಇಷ್ಟೆಲ್ಲ ಮಾಡಿದ್ದು ಸಾಕು ಮನುಷ್ಯ ಜನ್ಮವೇ ನೀನು ಈ ಪ್ರಕೃತಿಗೆ ಕೊಟ್ಟಿರ್ತಕ್ಕಂಥದ್ದು ಸಾಕು ಈ ಪ್ರಕೃತಿಯನ್ನು ನಾಶ ಮಾಡಿದ್ದು ಸಾಕು ಇನ್ಮೇಲಾದ್ರೂ ಎಚ್ಚೆತ್ಕೊಳ್ಬೇಕು ಅದನ್ನು ತಪ್ಪನ್ನು ತಿದ್ದುಕೋಬೇಕು. ಮರಗಳ ಕಡಿದು ಕಡಿದು ಎಲ್ಲೆಡೆ ಬಣಗುಡಿತಿದೆ ಮಿಸಿಲು ನೋಡಿ ಇಂಥ ವಿಶಾಲವಾದ ಗಾರ್ಡನ್ ಸಿಟಿ ಅಂತ ಕರೀತಾ ಇದ್ರು ಬೆಂಗಳೂರನ್ನ. ಈ ಒಂದು ಗಾರ್ಡನ್ ಸಿಟಿ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಕೆರೆಗಳನ್ನೆಲ್ಲ
ಈ ರಾಜಕಾರಣಿಗಳು ಒತ್ತುವರಿಯನ್ನು ಮಾಡಿಕೊಂಡು ಕೆರೆಗಳನ್ನೆಲ್ಲ ನೆಲಸಮ ಮಾಡಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನು ಕಟ್ತಾ ಇದ್ದಾರೆ. ರಸ್ತೆಯನ್ನು ಮಾಡಬೇಕನ್ನುವಂಥ ಸಲುವಾಗಿ ರಸ್ತೆ ಅಗಲೀಕರಣ ಅನ್ನುವಂಥ ಹೆಸರಿನಲ್ಲಿ ಮತ್ತು ಮನೆಗಳನ್ನು ಕಟ್ಟುವ ಹೆಸರಿನಲ್ಲಿ ದೊಡ್ಡ ದೊಡ್ಡ ಮರಗಳನ್ನೆಲ್ಲ ಕಡಿದು ಇಲ್ಲೆಲ್ಲ ಹವೆ ಜಾಸ್ತಿಯಾಗಿ ಬಿಸಿಲಿನ ಧಗೆ ಜಾಸ್ತಿ ಆಗ್ತಾ ಇದೆ. ಹಾಗೇ ರೋಡಿಗೆಲ್ಲ ಸಿಮೆಂಟ್ ರೋಡ್ಗಳನ್ನು ಮಾಡೋದರಿಂದ ಡಾಂಬರ್ ಹಾಕೋದ್ರಿಂದ ಬಿದ್ದಿರ್ತಕ್ಕಂಥ ಯಾವಾಗೋ ಒಮ್ಮೆ ಮಳೆ ಬೀಳೋದು ಆ ಮಳೆ ನೀರು ಕೂಡ ಭೂಮಿಯಲ್ಲಿ ಇಂಗದೇ ಎಲ್ಲೋ ದೂರದಲ್ಲಿ ಹೋಗಿ ಹೊಳೆ ನದಿ ಸೇರಿಕೊಂಡು ಮತ್ತೆ ಇನ್ನೆಲ್ಗೂ ಹೋಗಿ ಎರಿಯುತ್ತೆ. ಸೊ ಹಾಗಾಗಿ ಈ ಒಂದು ಭೂಮಿ ತಂಪಾಗ್ತಾ ಇಲ್ಲ, ಇನ್ನು ಬಿಸಿಯಿಂದ ಬೇಯ್ತಾ ಇದೆ, ಅಂದರೆ ಬೇಯ್ತಾ ಇದೆ ಅನ್ನುವಂಥದ್ದು, ಒಣಗುಡ್ತಾ ಇದೆ. ಚಿಲಿಪಿಲಿ ಉಲಿಯುವ ಹಕ್ಕಿ ಎಷ್ಟು ಸುಂದರವಾಗಿ ಮರಗಳಲ್ಲಿ ಪಕ್ಷಿಗಳು ಕೂತ್ಕೊಂಡು ಗಿಡಗಳಲ್ಲಿ ಮಕರಂದವನ್ನು ಹೀರ್ಕೊಂಡು ಎಂಥ ಚೆಂದ ಹಾಡ್ತಾ ಇದ್ವು. ಅವು ಇವಾಗ ಅಳ್ತಾ ಇದ್ದಾವೆ, ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾವೆ. ಸಾಕು ಇನ್ನು ಸಾಕು, ಹಸಿರಾಗಬೇಕು ಬದುಕು. ಈ ಪಕ್ಷಿಗಳ ಬದುಕು ಹಸಿರಾಗಬೇಕಾದ್ರೆ ನಾವು ಮರಗಿಡಗಳನ್ನು ಬೆಳೆಸಬೇಕು. ಹಾಗಾಗಿ ಇಷ್ಟು ದಿವಸ ನಾವು ಅವುಗಳಿಗೆ ತೊಂದರೆಯನ್ನು ಕೊಟ್ಟಿದ್ದು ಸಾಕು, ಇಲ್ಲಿ ನಿಲ್ಲಿಸಿ ಇನ್ನು ಮುಂದೆ ಏನಾದರೂ ಮಾಡೋಣ ಅಂತಕ್ಕಂಥದ್ದು. ರಕ್ಷಿಸಬೇಕು ಬಿಡದೆ ನಮ್ಮ ನೆಲ ಜಲಗಳ, ನಾವು ನಮ್ಮ ರಕ್ಷಣೆಯನ್ನು ಮಾಡಬೇಕು, ಕಾಪಾಡಬೇಕು, ಅವುಗಳನ್ನು ಬಿಟ್ಟುಕೊಡಬಾರ್ದು, ಯಾವುದೇ ರೀತಿಯೂ ಕಲುಷಿತಗೊಳಿಸಬಾರ್ದು, ಮಲಿನಗೊಳಿಸಬಾರ್ದು, ಸ್ವಚ್ಛಂದವಾಗಿಡಬೇಕು, ಶುದ್ಧವಾಗಿಡಬೇಕು ಅಂತ ಹೇಳ್ತಾ ಇದ್ದಾರೆ. ನಮ್ಮ ಜಲ ನೆಲಗಳನ್ನು ನಾವು ನಾಳಿನ ಪೀಳಿಗೆಗೆ, ಇದು ಭಾರತ ಭೂಮಿ ಹಿಂಗಿತ್ತು, ಕರ್ನಾಟಕ ಹಿಂಗಿತ್ತು, ನಮ್ಮ ಊರು ಹಿಂಗಿತ್ತು, ಬಳ್ಳಾರಿ ಹಿಂಗಿತ್ತು, ವಿಜಯನಗರ ಸಾಮ್ರಾಜ್ಯ ಹಿಂಗಿತ್ತು, ಈಗೀಗ ಆಗಿದೆ ಅನ್ನುವಂಥದ್ದಕ್ಕಿಂತ ಅದನ್ನು ಉಳಿಸಿ ಮುಂದಿನ ಪೀಳಿಗೆಯವರೆಗೆ ನಾವು ನೋಡೋದಕ್ಕೆ ಸಿಗಬೇಕನ್ನುವಂಥದ್ದನ್ನು ಮಾಡಬೇಕಾಗಿದೆ. ಉಳಿಸಿರಿ ನಾಡಿನ ಚೆಲುವು, ಇಂಥ ನಮ್ಮ ನಾಡಿನ ಒಂದು ಸುಂದರವಾಗಿರ್ತಕ್ಕಂಥ ನೇಚರನ್ನು, ಪ್ರಕೃತಿಯನ್ನು ಹಾಗೇ ಉಳಿಸಿ. ಸಿರಿನಾಡ ಚೆಲುವ ಕರುನಾಡ ಚೆಲುವ, ಇಂಥ ಸಿರಿ ಸಂಪತ್ತಿನಿಂದ ಕೂಡಿರ್ತಕ್ಕಂಥ ನಾಡಿನ ಚೆಲುವನ್ನು, ಸುಗಂಧವನ್ನು, ಸೊಗಸನ್ನು ಹಾಗೇ ಬಿಡಬೇಕು. ಈ ಕರುನಾಡ ಚೆಲುವನ್ನು ನಾವು ಇನ್ನು ಎತ್ತರಕ್ಕೆ ಬೆಳೆಸಬೇಕು. ಮರಗಿಡಗಳನ್ನು ತುಂಬ ಬೆಳೆಸಿ ನೀರನ್ನು ಹಾಸೋದ್ರ ಮೂಲಕ, ಕೆರೆಗಳನ್ನು ಶುದ್ಧಿಗೊಳಿಸೋದ್ರ ಮೂಲಕ, ಹೊಳೆಗಳನ್ನು ಸ್ವಚ್ಛಗೊಳಿಸೋದ್ರ ಮೂಲಕ, ಹೊಗೆಯನ್ನು ಕಡಿಮೆ ಮಾಡುವುದರ ಮೂಲಕ, ವೇಕಗಳ ಸಂಖ್ಯೆ ಕಡಿಮೆ ಮಾಡುವುದರ ಮೂಲಕ, ಗಾಳಿಯನ್ನು ಶುದ್ಧಗೊಳಿಸಿ, ಉತ್ತಮ ಆರೋಗ್ಯ, ಉತ್ತಮ ಗಾಳಿ, ಉತ್ತಮ ಬೆಳಕನ್ನು ಪಡೆಯೋದಕ್ಕೆ ಎಲ್ಲದಕ್ಕೂ ಆಸರಿಯಾಗಬೇಕಾದ್ರೆ, ಮಳೆ ಬೆಳೆ ಜಳೆ ಎಲ್ಲ ಜಗತ್ತು ಅಭಿವೃದ್ಧಿ ಆಗಬೇಕಾದ್ರೆ ನಾವು ನಮ್ಮ ನಾಡಿನ ಚೆಲುವು ಸಂಸ್ಕೃತಿಯನ್ನು ಮತ್ತು ಪ್ರಕೃತಿಯನ್ನು ಉಳಿಸಿ ಬೆಳೆಸಬೇಕಾಗಿರ್ತಕ್ಕಂಥ ಕರ್ತವ್ಯ ನಮ್ಮದಾಗಿದೆ. ಆ ಕೆಲಸವನ್ನು ಮಾಡಬೇಕು ಅಂತೇಳಿ ಎಚ್ ದುಂಡಿರಾಜ್ ಅವರು ಹೇಳ್ತಾ ಇದ್ದಾರೆ. ಸೊ ಮತ್ತೊಮ್ಮೆ ಓದ್ತೀನಿ ನೋಡಿ. ಈ ನೆಲ, ಈ ಜಲ, ಈ ಕಾಡು, ಗೀಜಗ ಕಟ್ಟಿದ ಈ ಗೂಡು, ಇರಲಿ ಇರಲಿ ಹೀಗೆ ಪ್ರಕೃತಿ ಕೊಟ್ಟ ಕೊಡುಗೆ. ಜುಳು ಜುಳು ಹರಿಯುವ ಹೊಳೆಗೆ ಕೊಳೆಯ ಬೆರೆಸೋ ಕಳರೆ, ಬಗೆ ಬಗೆಯ ಹೊಗೆಯನ್ನು ಉಗುಳಿ ಮಲಿನಗೊಳಿಸದಿರಿ ಹಾಗೆ. ಸಾಕು ಇನ್ನು ಸಾಕು ಈ ತಪ್ಪತಿದ್ದ ಬೇಕು, ಮರಗಳ ಕಡಿದು ಕಡಿದು ಎಲ್ಲೆಡೆ ಬಣ ಬಣಗುಡುತ್ತಿದೆ ಬಿಸಿಲು. ಚಿಲಿಪಿಲಿ ಹುಲಿಯುವ ಹಕ್ಕಿ ಅಳುತ್ತಿದೆ ಬಿಕ್ಕಿ ಬಿಕ್ಕಿ. ಸಾಕು ಇನ್ನು ಸಾಕು, ಹಸಿರಾಗಬೇಕು ಬದುಕು. ರಕ್ಷಿಸಬೇಕು ಬಿಡದೆ ನಮ್ಮ ನೆಲಗಳ ನಾವು, ನಾಳಿನ ಪೀಳಿಗೆಗಳಿಗೆ ಉಸಿರೆ ಉಳಿಸಿರಿ ನಾಡಿನ ಚೆಲುವು, ಸಿರಿನಾಡ ಚೆಲುವು, ಕರುನಾಡ ಚೆಲುವು. ರಿಟನ್ ಬೈ ಎಚ್ ದುಂಡಿರಾಜ್. ಪೆಬಲ್ಸ್ ಕನ್ನಡ.